ನಮಸ್ಕಾರ ಸ್ನೇಹಿತರೆ, ಎಲ್ಲರೂ ಚೆನ್ನಾಗಿದ್ದರು ಅನ್ಕೋತೀನಿ. ಈಗ ನಾನು ಹೇಳುವಂಥ ವಿಷಯ ಏನಂದರೆ, ನಿಮ್ಮ ಟಿ ವಿ ಎಲ್ ಇ ಡಿ ಆಗಿದ್ದು ಬಟ್ ಅದರಲ್ಲಿ ಆಂಡ್ರಾಯ್ಡ್ ಆಪ್ಷನ್ ಲಭ್ಯವಿಲ್ಲ, ಅಂದರೆ ಅವೈಲಬಲ್ ಇರಲ್ಲ, ಅವಾಗ ನೀವು ಟಿ ವಿನ ಚೇಂಜ್ ಮಾಡೋ ಪರಿಸ್ಥಿತಿ ಬರುತ್ತೆ. ಬಟ್ ಆದೆಲ್ಲ ಬೇಕಾಗಿಲ್ಲ, ನೀವು ಇರೋ ಟಿ ವಿಲೇ ನೀವು ಆಂಡ್ರಾಯ್ಡ್ ಆಪ್ಷನ್ ಅಂದರೆ ಅಮೆಝಾನ್, ಯೂಟ್ಯೂಬ್, ನೆಟ್ಫ್ಲಿಕ್ಸ್ ಈ ಥರ ಯೂಟ್ಯೂಬ್ ಅನ್ನು ನೋಡಬೇಕಾದ್ರೆ ನಿಮ್ಮ ಟಿ ವಿಲಿ ಅವೈಲಬಲ್ ಇರಲ್ಲ. ಅಂದರೆ ಈ ಥರ ಆಂಡ್ರಾಯ್ಡ್ ಟಿ ವಿ, ಆ ನಾರ್ಮಲ್ ಟಿ ವಿಯನ್ನು ನಿಮ್ಮ ಆಂಡ್ರಾಯ್ಡ್ ಟಿ ವಿಯಾಗಿ ಹೇಗೆ ಅಪ್ಗ್ರೇಡ್ ಮಾಡ್ಕೊಳ್ಬೇಕು, ಪ್ರೈಸ್ ಏನು ಮತ್ತು ಡಿವೈಸ್ ಹೇಗೆ ಯೂಸ್ ಮಾಡೋಣ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತಿದ್ದೀನಿ. ಸೊ ಈ ಫೈರ್ ಟಿ ವಿ ಸ್ಟಿಕ್ ಬಗ್ಗೆ ಮಾತಾಡೋದಾದ್ರೆ, ಇಲ್ಲಿ ನೀವು ನೋಡ್ಬೋದು, ಇಲ್ಲಿ ಫೈರ್ ಟಿ ವಿ ಸ್ಟಿಕ್ ಲೈಟ್ ಅಂತ ಇದೆ. ನಾನು ಇದು ಲೈಟ್ ಅನ್ನೋ ವರ್ಷನ್ ತೊಗೊಂಡಿರೋದು. ಇದು ಆಲ್ಮೋಸ್ಟ್ ನಿಮಗೆ ಕಾಸ್ಟ್ ಬಂದು ಒಂದು 3000 ರುಪೀಸ್ ಆಗುತ್ತೆ. ಇನ್ನೊಂದು ಫೈರ್ ಟಿ ವಿ ಸ್ಟಿಕ್ ನಾರ್ಮಲ್ ಬರುತ್ತೆ, ಅದು ಅಂದರೆ ಆಲ್ಮೋಸ್ಟ್ ನಿಮಗೆ 4000 ರುಪೀಸ್ವರೆಗೂ ಆಗುತ್ತೆ. ಸೊ ಏನು ಡಿಫ್ರೆನ್ಸ್ ಲೈಟ್ಗೂ ಮತ್ತು ನಾರ್ಮಲ್ ಫೈರ್ ಟಿ ವಿ ಸ್ಟಿಕ್ಗೂ ಅಂದರೆ, ನಿಮಗೆ ಇದರಲ್ಲಿ ಟಿ ವಿದು ಆನ್ ಬಟನ್ನು ಮತ್ತು ವಾಲ್ಯೂಮ್ ಕಂಟ್ರೋಲು ಇದರಲ್ಲಿ ಸಿಗೋದಿಲ್ಲ, ಅಷ್ಟೇ. ಇನ್ನೊಂದು 4K ಬರುತ್ತೆ, ಅದು ಅಗೇನ್ ನಿಮಗೆ ಒಂದು 6000 ಚೇಂಜ್ ಆಗುತ್ತೆ. ಇದು ನಿಮಗೆ ಫುಲ್ ಎಚ್ ಡಿ ಸಿಗುತ್ತೆ ನಿಮಗೆ ಇದನ್ನು ತೊಗೊಂಡ್ರೆ. ಇವಾಗ ನಾನು ಇಲ್ಲಿ ನೋಡ್ಬೋದು ನೀವು ಯಾವೆಲ್ಲ ಅಪ್ಲಿಕೇಶನ್ನ ಇದರಲ್ಲಿ ಇನ್ಸ್ಟಾಲ್ ಮಾಡ್ಕೋಬೋದು ಅಂತ. ಇದರಲ್ಲೇ ಬಿಲ್ಟಿನ್ ಮೆಮೊರಿ ಇರುತ್ತೆ, 8GB RAM, 8GB ROM ಅಂತ ಅದರಲ್ಲಿ ಕೊಟ್ಟಿರ್ತಾರೆ, ಅದನ್ನು ನಾನು ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ. ಸೊ ನೀವು ನೋಡೋದಾದರೆ ಇದನ್ನು ಅನ್ಬಾಕ್ಸ್ ಮಾಡ್ತಾ ಇದ್ದೀನಿ ನೋಡಿ. ಇವಾಗ ನಾನು ಆಲ್ರೆಡಿ ಒಂದ್ಸಲ ಅನ್ಬಾಕ್ಸ್ ಮಾಡಿದ್ದೆ, ಸೊ ನಿಮ್ಗೆ ವಿಡಿಯೋ ಮಾಡೋಕ್ಕೋಸ್ಕರ ಇನ್ನೊಂದ್ಸಲ ಅನ್ಬಾಕ್ಸ್ ಮಾಡ್ತಾ ಇದ್ದೀನಿ. ಸೊ ಇಲ್ಲಿ ನೋಡೋದಾದರೆ ನಿಮ್ಗೆ ಏನೇನೆಲ್ಲ ಸಿಗುತ್ತೆ ಇದರಲ್ಲಿ ಅಂತ ನೋಡೋದಾದರೆ, ನಿಮಗೆ ಇಲ್ಲಿ ಒಂದು ರಿಮೋಟ್ ಸಿಗುತ್ತೆ. ಸೊ ಈ ಒಂದು ರಿಮೋಟ್ ನಿಮಗೆ ಸಿಗುತ್ತೆ. ಈ ರಿಮೋಟಲ್ಲಿ ನಿಮಗೆ ಡೈರೆಕ್ಟ್ ಆ್ಯಪ್ಸ್ಗಳನ್ನ ಕಂಟ್ರೋಲ್ ಮಾಡೋದಿರ್ಬೋದು, ಮತ್ತು ವಿಡಿಯೋಗಳನ್ನ ಪ್ಲೇ, ಪಾಸ್, ಮತ್ತು ಫಾರ್ವರ್ಡ್ ಮಾಡೋದಕ್ಕೆ ಬಟನ್ಸ್ ಇರ್ಬೋದು, ಹೋಮ್ ಬಟನ್ ಇರ್ಬೋದು, ಮೆನ್ಯು ಬಟನ್ಸು, ಮತ್ತು ಬ್ಯಾಕ್ ಬಟನ್ಸು, ಮತ್ತು ಇದು ಬಂದು ನಿಮಗೆ ಬ್ಲೂ ಕಲರ್ ಏನು ಬಟನ್ ಇದೆ, ಇದು ನಿಮಗೆ ಇದನ್ನು ಹೋಲ್ಡ್ ಮಾಡಿ ಇಟ್ಕೊಂಡ್ರೆ ಅಲೆಕ್ಸಾ ವಾಯ್ಸ್ ಅಸಿಸ್ಟೆನ್ಸ್ ಇರುತ್ತೆ. ಇದು ನೀವು ವಾಯ್ಸ್ ಕಮೆಂಟ್ಗಳನ್ನ ಕೊಟ್ಟರು, ಯಾವ ಫಾರ್ ಎಕ್ಸಾಂಪಲ್ ಕಲರ್ಸ್ ಕನ್ನಡ ಅಂತ ಹೇಳಿದ್ರೆ ನಿಮಗೆ ಕಲರ್ಸ್ ಕನ್ನಡ ಚಾನಲ್ಲು ಕ್ವಿಕ್ಕಾಗಿ ಆಕ್ಸೆಸ್ ಮಾಡೋದಕ್ಕೆ, ನೀವು ಜಿಯೋ ಸಿನಿಮಾ ಓಪನ್ ಮಾಡಿ ಅಲ್ಲಿ ಕಲರ್ಸ್ ಕನ್ನಡ ಅಂತ ಟೈಪ್ ಮಾಡಿ ಮಾಡೋದಕ್ಕಿಂತ ಇದರಲ್ಲಿ ಕ್ವಿಕ್ಕಾಗಿ ಆಕ್ಸೆಸ್ ತೊಗೋಬೋದು. ಕಾಮಿಡಿ ಶೋ ಅಂತ ಹೇಳಿದ್ರೆ ಕಾಮಿಡಿ ಶೋಗಳು ಬರುತ್ತೆ. ಸೊ ಜೀ ಕನ್ನಡ ಅಂತ ಹೇಳಿದ್ರೆ ಇಮಿಡಿಯೇಟ್ ನಿಮಗೆ ZEE5 ಆ್ಯಪ್ ಓಪನ್ ಆಗುತ್ತೆ. ಸೊ ಅದೇ ಥರ ಫಸ್ಟು ನೀವು ತೊಗೊಂಡಾಗ ಇಲ್ಲಿ ಯಾವುದೇ ಹತ್ತಿರದ್ದು ಕೆಲವೊಂದು ಮಾತ್ರ ಬಿಲ್ಟಿನ್ ಆ್ಯಪ್ಸ್ಗಳು ಇದರಲ್ಲಿ ಇನ್ಸ್ಟಾಲ್ ಆಗಿರುತ್ತೆ, ಕೆಲವೊಂದನ್ನು ನೀವು ಇನ್ಸ್ಟಾಲ್ ಮಾಡ್ಕೋಬೇಕಾಗತ್ತೆ. ಸೊ ನೆಕ್ಸ್ಟ್ ನೀವು ನೋಡೋದಾದರೆ ಈ ಬಾಕ್ಸಲ್ಲಿ ಇನ್ನೇನಿದೆ ಅಂದರೆ, ನಿಮಗೊಂದು HDMI ಅಡಾಪ್ಟರ್ ಸಿಗುತ್ತೆ. HDMI ಅಡಾಪ್ಟರ್ ಕೊಟ್ಟಿರ್ತಾರೆ, ನೀವು ಇಲ್ಲಿ ನೋಡ್ಬೋದು. ಇದನ್ನು ನೀವು TVಗೆ HDMI ಪೋರ್ಟಿಗೆ ಪ್ಲಗಿನ್ ಮಾಡಬೇಕು. ಅದಾದ ನಂತರ ನಿಮಗೆ ಇಲ್ಲಿ ಅಡಾಪ್ಟರ್ ಬರುತ್ತೆ, ಇದೊಂಥರ ಎಕ್ಸ್ಟೆನ್ಷನ್ ಥರ ಬರುತ್ತೆ, ನಿಮಗೆ ಫ್ಲೆಕ್ಸಿಬಲ್ ಇರುತ್ತೆ. ಸೊ ಇಲ್ಲಿ ನೋಡ್ಬೋದು ನೀವು ಫೈರ್ ಟಿ ವಿ ಸ್ಟಿಕ್ ಇಲ್ಲಿ ಬರುತ್ತೆ, ಇದು ಅಡಾಪ್ಟ್ರು, ಮತ್ತು ಇಲ್ಲಿ ನಿಮಗೆ ಫೈರ್ ಟಿ ವಿ ಸ್ಟಿಕ್ ಬರುತ್ತೆ. ಇದನ್ನು ನೀವು ಇಲ್ಲಿ ಇನ್ಸರ್ಟ್ ಮಾಡಬೇಕಾಗತ್ತೆ. ಡೈರೆಕ್ಟಾಗೂ ಕೂಡ ಯೂಸ್ ಮಾಡ್ಬೋದು, ಅಡಾಪ್ಟರ್ ಯೂಸ್ ಮಾಡಿದ್ರೆ ನಿಮಗೆ ಬೆಟರ್ ಪರ್ಫಾರ್ಮೆನ್ಸ್ ಅಂತ ಅದರಲ್ಲಿ ಮೆನ್ಷನ್ ಮಾಡಿದ್ದಾರೆ. ಸೊ ಈ ಥರ ಹಾಕ್ಬಿಟ್ಟು ನೀವು ಟಿ ವಿಗೆ HDMI ಪೋರ್ಟಿಗೆ ಇನ್ಸರ್ಟ್ ಮಾಡಬೇಕಾಗತ್ತೆ. ನೆಕ್ಸ್ಟ್ ಏನೆಲ್ಲ ಇದೆ ಅಂತ ನೋಡೋದಾದರೆ, ನಿಮಗೆ ಒಂದು ಪವರ್ ಕೇಬಲ್ ಇದಕ್ಕೆ ಸಿಗುತ್ತೆ. ನೀವು ಇಲ್ಲಿ ಪವರ್ ಕೇಬಲನ್ನು ನೀವು ಇಲ್ಲಿ ಪವರ್ದು ಏನು ಪೋರ್ಟ್ ಇದೆ ಅಲ್ಲಿಗೆ ಪ್ಲಗಿನ್ ಮಾಡಬೇಕು. ಅದಾದ ನಂತರ ಇದಕ್ಕೆ ನಿಮಗೊಂದು ಪವರ್ ಅಡಾಪ್ಟರ್ ಸಿಗುತ್ತೆ. ನೀವಿಲ್ಲಿ ಓಪನ್ ಮಾಡಿದ್ರೆ ಇಲ್ಲಿ ಪವರ್ ಅಡಾಪ್ಟರ್ ನಿಮಗೆ ಇಲ್ಲಿ ಕೊಟ್ಟಿದ್ದಾರೆ. ಇಲ್ಲಿ ನೋಡ್ಬೋದು ಅಮೆಝಾನ್ದು ಪವರ್ ಅಡಾಪ್ಟರ್ ಇದೆ. ಸೊ ನೀವು ಇದನ್ನು ಪವರ್ ಕನೆಕ್ಷನ್ನ ಡೈರೆಕ್ಟಾಗಿ ನೀವು ಟಿ ವಿಯಲ್ಲಿ ಓಕೆ, ನೀವು ಈ ಪವರ್ ಕನೆಕ್ಷನ್ನ ಇದರ ಎರಡು ಮುಖಾಂತರ ತೊಗೋಬೋದು. ಒಂದು ಟಿ ವಿಯಲ್ಲಿ USB ಪೋರ್ಟ್ ಇರುತ್ತೆ ನಾರ್ಮಲಿ, ಅದರಲ್ಲಿ ಹಾಕಿದ್ರು ಕೂಡ ನಿಮಗೆ ಇದು ಫೈರ್ ಟಿ ವಿ ಸ್ಟಿಕ್ ಆನ್ ಆಗುತ್ತೆ. ಬಟ್ ಅವ್ರೇನು ಹೇಳ್ತಾರೆ, ಅವ್ರು ಸಜೆಸ್ಟ್ ಮಾಡ್ತಾರೆ ಅಂದರೆ ನೀವು ಬೆಟರ್ ಇದನ್ನು ಕೊಟ್ಟಿದ್ದಾರೆ ಅಡಾಪ್ಟ್ರು, ಅದಕ್ಕೇ ಮಾಡಿ ಪವರ್ ಕನೆಕ್ಷನ್ ಕೊಡಿ ಅಂತ. ಯಾಕೆಂದರೆ ಇದರಲ್ಲಿ ನಿಮಗೆ ಟಿ ವಿಲಿ ಬರ್ತಕ್ಕಂಥ ಪವರು ಸಫಿಷಿಯೆಂಟ್ ಇರೋದಿಲ್ಲ, ಅದಕ್ಕೆ ನೀವು ಈ ಅಡಾಪ್ಟರ್ ಯೂಸ್ ಮಾಡಿ ಅಂತ ಅವರು ರೆಕಮೆಂಡ್ ಮಾಡ್ತಾರೆ. ಸೊ ಅದು ಬಿಟ್ಟರೆ ನೆಕ್ಸ್ಟ್ ಇನ್ನೇನಿದೆ ಅಂತ ಹೇಳೋದಾದರೆ, ಇದ್ರ ಜೊತೆ ರಿಮೋಟಿಗೆ ಎರಡು ಬ್ಯಾಟ್ರಿಯನ್ನು ಅವರೇ ಕೊಟ್ಟಿರ್ತಾರೆ. ಸೊ ಇಲ್ಲಿ ನೀವು ಯೂಸರ್ ಮ್ಯಾನ್ಯುಯಲ್ ಇದೆ ಮತ್ತು ಸೇಫ್ಟಿ ಇನ್ಸ್ಟ್ರಕ್ಷನ್ ಇರುತ್ತೆ, ಇದನ್ನು ಯಾರೂ ಓದೋದಿಲ್ಲ. ಏನಾದರೂ ಡೌಟ್ ಬಂದರೆ ನೀವು ನೋಡ್ಕೋಬೋದು, ಅದಕ್ಕಿಂತ ಬೆಟರ್ ಅಂದರೆ ನೀವು ಒಂದ್ಸಲ ಯೂಟ್ಯೂಬ್ನಲ್ಲಿ ನೋಡಿಬಿಟ್ರೆ ಡೀಟೇಲಾಗಿ ಹೆಂಗೆ ಯೂಸ್ ಮಾಡಬೇಕು ಅಂತ ಗೊತ್ತಾಗುತ್ತೆ. ಇಲ್ಲೆಲ್ಲ ವಿತ್ ಪಿಕ್ಚರಲ್ಲಿ ರೆಪ್ರೆಸೆಂಟೇಷನ್ ಮಾಡಿದ್ದಾರೆ, ಹೇಗೆ ಕನೆಕ್ಟ್ ಮಾಡಬೇಕು, ಹೇಗೆ ಯೂಸ್ ಮಾಡಬೇಕು ಅಂತ. ಓಕೆ, ಫ್ರೀ ಇದ್ದರೆ ದಯವಿಟ್ಟು ಓದ್ಕೊಳ್ಳಿ ಒಂದ್ಸಲ, ಇಲ್ಲಾಂದರೆ ಈಸಿಯಾಗಿ ನಿಮಗೆ ಗೊತ್ತಾಗುತ್ತೆ. ತುಂಬ ಸಿಂಪಲ್ ಇದೆ ಆ್ಯಕ್ಚುಲಿ, ಪ್ರೊಸೀಜರು ತುಂಬ ಸಿಂಪಲ್ ಇದೆ, ನಿಮಗೆ ಗೊತ್ತಾಗ್ತಾ ಹೋಗುತ್ತೆ. ಬೆಟರ್ ಒಂದ್ಸಲ ನೀವು ಇದನ್ನು ಪ್ಲಗ್ ಇನ್ ಮಾಡಿ ಟಿ ವಿಗೆ ಆನ್ ಮಾಡಿದ ತಕ್ಷಣ ನಿಮಗೆ ಒಂದು ಗೂಗಲ್ ಅಕೌಂಟನ್ನು ಕೇಳುತ್ತೆ.
ಸೊ ಅಥವಾ ಅಮೆಝಾನ್ ಅಕೌಂಟ್ ಅನ್ನ ಕೇಳುತ್ತೆ. ನೀವು ಅಮೆಝಾನ್ ಅಕೌಂಟು ಮತ್ತೆ ಪಾಸ್ಪೋರ್ಟ್ ಹಾಕ್ಬೋದು ಅಥವಾ ಇಮೇಲ್ ಐ ಡಿ ಕೊಟ್ಟು ಒಂದು ಅಕೌಂಟ್ ಹೊಸ ಅಕೌಂಟನ್ನು ನೀವು ಕ್ರಿಯೇಟ್ ಮಾಡ್ಕೋಬಹುದು. ಅದಾದ ನಂತರ ನಿಮಗೆ ಒಂದು ಏನು ಆ್ಯಪ್ಸ್ಗಳನ್ನ ಇನ್ಸ್ಟಾಲ್ ಮಾಡೋದಕ್ಕೆ ಕೇಳುತ್ತೆ, ಮತ್ತೆ ರಿಮೋಟ್ ಅಪ್ಡೇಷನ್ಗೆ ಕೇಳುತ್ತೆ. ಇದನ್ನು ನೀವು ಮೊಬೈಲ್ ಮುಖಾಂತರ ಟಿವಿಯಲ್ಲಿ ಒಂದು ಕ್ಯೂ ಆರ್ ಕೋಡ್ ಕಾಣಿಸುತ್ತೆ, ಆ ಕ್ಯೂ ಆರ್ ಕೋಡ್ನ ಸ್ಕ್ಯಾನ್ ಮಾಡಿದ್ರೆ ಆ ರೆಸ್ಪೆಕ್ಟಿವ್ ಆ್ಯಪ್ದು ಲಿಂಕ್ ಓಪನ್ ಆಗುತ್ತೆ. ಆ ಲಿಂಕ್ಗೆ ಹೋಗ್ಬಿಟ್ಟು ನೀವು ರೆಸ್ಪೆಕ್ಟಿವ್ ಆ್ಯಪನ್ನು ಡೌನ್ಲೋಡ್ ಮಾಡ್ಕೋಬಹುದು. ಓಕೆ ಅಲ್ಲ, ಒಂದು ಕ್ಯೂಟಾಗಿ ಚೆನ್ನಾಗಿದೆ. ಆ್ಯಕ್ಚುಲಿ ಯಾರೆಲ್ಲ ನಾರ್ಮಲ್ ಟಿವಿಯನ್ನು ಯೂಸ್ ಮಾಡ್ತಿದ್ದೀರಾ ಅಂಥವರು ಸ್ಮಾರ್ಟ್ ಟಿವಿಯಾಗಿ ಕನ್ವರ್ಟ್ ಮಾಡೋದಕ್ಕೆ ಇದೊಂದು ಡಿವೈಸ್ ತುಂಬ ಯೂಸ್ಫುಲ್ ಅಂತಲೇ ಹೇಳ್ಬೋದು. ಇದನ್ನು ಹೇಗೆಲ್ಲ ಯೂಸ್ ಮಾಡ್ಬೋದು ಅಂದರೆ, ಬೇಕಾದರೆ ನಿಮಗೆ ಪೇಷನ್ಸ್ ಇದೆ ಅಂತ ಅಂದರೆ ನೀವು ಕೇಬಲ್ ಕನೆಕ್ಷನ್ ಇದ್ರೆ ತೆಗೆಸ್ಬಿಟ್ಟು ಇದರಲ್ಲೇ ನೀವು ಆಲ್ಮೋಸ್ಟು ಟಿವಿ ಚಾನಲ್ಸ್ಗಳನ್ನ ನೋಡ್ಬೋದು. ಲೈಕ್ ಕಲರ್ಸ್ ಕನ್ನಡ ಇರ್ಬೋದು, ನ್ಯೂಸ್ ಚಾನಲ್ಸ್ ಎಲ್ಲ ಬರುತ್ತೆ, ಆಮೇಲೆ Zee5 Zee Kannada ಚಾನಲ್ಸ್ ಬರುತ್ತೆ. ಸನ್ನೆಕ್ಸ್ಟ್ ಆ್ಯಪನ್ನು ಡೌನ್ಲೋಡ್ ಮಾಡಿಕೊಂಡ್ರೆ ನಿಮಗೆ ಉದಯ ಟಿವಿ, ಉದಯ ಕಾಮಿಡಿ ಆ ಥರ ಎಲ್ಲ ಚಾನಲ್ಸ್ನು ನೋಡ್ಬೋದು. ಬಟ್ ಏನಂದ್ರೆ ನಿಮಗೆ ನಮ್ಮ ರೆಗ್ಯುಲರ್ ಟಿವಿ ಚಾನಲಲ್ಲಿ ರಿಮೋಟಲ್ಲಿ ಚಾನಲ್ ಚೇಂಜ್ ಮಾಡೋದಷ್ಟು ಈಸಿಯಾಗಿರಲ್ಲ. ಅದನ್ನ ಬಿಟ್ಟರೆ ನೀವು ಕಂಟಿನ್ಯೂಸ್ ಶೋಗಳನ್ನ ವಾಚ್ ಮಾಡೋದಕ್ಕೆ ಎನಿ ಟೈಮಲ್ಲಿ ನಿಮ್ಮ ಫ್ರೀ ಇರೋ ಯಾವಾಗ ಬೇಕಾದರೂ ಯಾವ ಶೋ ಬೇಕಾದರೂ ನೀವು ಇದರಲ್ಲಿ ವಾಚ್ ಮಾಡ್ಬೋದು. ಒಂಥರ ಚೆನ್ನಾಗಿದೆ. ಆ್ಯಕ್ಚುಲಿ ಇದಕ್ಕೆ ಕಾಂಪಿಟೇಟರ್ ಅಂದರೆ ನಿಮಗೆ MI ಬರುತ್ತೆ, ಗೂಗಲ್ ಕ್ರೋಮ್ ಕ್ಯಾಸ್ಟ್ ಬರುತ್ತೆ. MI ಐ ಥಿಂಕ್ ಇದಕ್ಕಿಂತ ಸ್ವಲ್ಪ ಕಡಿಮೆ ಅಂತ ಅಂದ್ಕೊಂಡಿದ್ದೀನಿ. ಸೊ ಎಕ್ಸಾಕ್ಟ್ ಪ್ರೈಸ್ ಏನು ಅಂತ ನೀವು ಆನ್ಲೈನಲ್ಲಿ ಚೆಕ್ ಮಾಡಿ. ಈ ವಿಡಿಯೋ ಯೂಸ್ಫುಲ್ ಅನಿಸಿದ್ರೆ ದಯವಿಟ್ಟು ಎಲ್ಲರಿಗೂ ಶೇರ್ ಮಾಡಿ ಅಂತ ಹೇಳ್ತಾ. ನೀವು ನೋಡ್ತಾ ಇದ್ರಲ್ಲ, ಇದು ಸ್ಮಾರ್ಟ್ ಟಿವಿ. ಸೊ ಇದರಲ್ಲಿ ಏನಂದ್ರೆ ನಿಮಗೆ ಆ್ಯಪ್ಸ್ಗಳೆಲ್ಲ ಬಿಲ್ಟ್ ಇನ್ ಇದೆ. ಸೊ ನೀವು ಇಲ್ಲಿ ರಿಮೋಟಲ್ಲಿ ನೋಡ್ಬೋದು, ಆ್ಯಕ್ಚುಲಿ ಇಲ್ಲಿ ನೋಡ್ಬೋದು ಪ್ರೈಮ್ ವಿಡಿಯೋ ಇರ್ಬೋದು, ಯೂಟ್ಯೂಬ್ ಇರ್ಬೋದು, ನೆಟ್ಫ್ಲಿಕ್ಸ್ ಇರ್ಬೋದು, ಎಲ್ಲ ಇಲ್ಲೇ ಕೊಟ್ಟಿದ್ದಾರೆ. ಸ್ಮಾರ್ಟ್ ಟಿವಿಗೆ ನಿಮಗೆ ಈ ಥರದ್ದು ಯಾವುದೇ ಎಕ್ಸ್ಟರ್ನಲ್ ಡಿವೈಸ್ ಬೇಕಾಗೋದಿಲ್ಲ, ಇನ್ಬಿಲ್ಟ್ ಆ್ಯಪ್ಸ್ಗಳಿರುತ್ತೆ. ಮತ್ತು ಈ ಸ್ಮಾರ್ಟ್ ಟಿವಿಗೆ ಡೈರೆಕ್ಟ್ ನೀವು ಆ್ಯಪ್ಸ್ಗಳನ್ನ ಇನ್ಸ್ಟಾಲ್ ಮಾಡ್ಕೋಬೋದು. ನೋಡೋದಾದರೆ ಇಲ್ಲಿ ಯೂಟ್ಯೂಬ್ ಅಂತ ನೋಡಿದ್ರೆ ಯೂಟ್ಯೂಬ್ ಡೈರೆಕ್ಟ್ ಬರುತ್ತೆ. ಸೊ ವೈಫೈ ಕನೆಕ್ಟ್ ಮಾಡಿಬಿಟ್ಟು ಒಂದ್ಸಲ ಯೂಟ್ಯೂಬ್ ಅಂತ ಹೊಡೆದ್ರೆ ಯೂಟ್ಯೂಬ್ ಬರುತ್ತೆ. ಇನ್ಫಾರ್ಮೇಷನ್ ಅಂಡ್ ಇಂಟ್ರೆಸ್ಟಿಂಗ್ ಸುದ್ದಿಗಳಿಗಾಗಿ ಪಬ್ಲಿಕ್ ಚಾಯ್ಸ್ ಕನ್ನಡ ಯೂಟ್ಯೂಬ್ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ ಮತ್ತು ಶೇರ್ ಮಾಡಿ, ಹಾಗೆ ಫೇಸ್ಬುಕ್ ಅಲ್ಲಿ ಫಾಲೋ ಮಾಡೋದನ್ನು ಮರಿಬೇಡಿ. ಇದುವರೆಗೂ ನಮ್ಮ ಚಾನೆಲ್ನ ಯಾರು ಸಬ್ಸ್ಕ್ರೈಬ್ ಮಾಡಿರ್ವೋ ಈಗ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ ಅಂಡ್ ಲೈಕ್ ಕೂಡ ಮಾಡಿ.